ವೆಲ್ಕಮ್ ಟು ಲಿಟಲ್ ಸ್ಟಾರ್ ಎ ಟು ಝೆಡ್. ಇವತ್ ನಾವು ಬಿ ಲೆಟರ್ ಇಂದ ಸ್ಟಾರ್ಟ್ ಆಗುವಂತ ಹೆಣ್ಣು ಮಗುವಿನ ಮಾಡರ್ನ್ ಹೆಸರುಗಳನ್ನ ನೋಡುವ. ಅದಕ್ಕಿಂತ ಮೊದಲು ನನ್ನ ಚಾನೆಲ್ ಅನ್ನ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ವಿಡಿಯೋದ ಕೆಳಗಿರುವಂತ ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಯಾಕಂದ್ರೆ ಹೊಸ ಹೆಸರುಗಳಿರುವ ವಿಡಿಯೋ ಹಾಕಿದವಾಗ ನಿಮ್ಗೆ ನೋಟಿಫಿಕೇಶನ್ ಸಿಕ್ಕತ್ತೆ, ಮತ್ತೆ ನೀವು ಆ ಹೊಸ ಹೆಸರುಗಳನ್ನು ಕೂಡ ನೋಡಬಹುದು. ಹಾಗಾದ್ರೆ ಇವತ್ತಿನ ಮೊದಲನೇ ಹೆಸರನ್ನ ನೋಡುವ. ಭಾವ್ಯ. ಭಾವ್ಯ ಅಂತ ಹೇಳಿದ್ರೆ ಅದ್ಭುತ, ಮತ್ತೆ ಪಾರ್ವತಿ ದೇವಿಯ ಹೆಸರು ಕೂಡ ಹೌದು. ನೆಕ್ಸ್ಟ್ ನೇಮ್ ಭಾನುಜ. ಭಾನುಜ ಅಂತ ಹೇಳಿದ್ರೆ ಯಮುನಾ ನದಿ ಅಂತ ಅರ್ಥ. ಭಾನ್ವಿ. ಭಾನ್ವಿ ಅಂದ್ರೆ ಸೂರ್ಯನ ಕಿರಣಗಳು. ನೆಕ್ಸ್ಟ್ ನೇಮ್ ಭಗಿನಿ. ಭಗಿನಿ ಅಂದ್ರೆ ಇಂದ್ರದೇವರ ಸಹೋದರಿಯ ಹೆಸರು. ನೆಕ್ಸ್ಟ್ ನೇಮ್ ಭೌಮಿ. ಭೌಮಿ ಅಂದ್ರೆ ಸೀತಾದೇವಿ, ಭೂಮಿಯಿಂದ ಉತ್ಪತ್ತಿಯಾದ ಅಂತ ಅರ್ಥ. ನೆಕ್ಸ್ಟ್ ನೇಮ್ ಭಾಸ್ವತಿ. ಭಾಸ್ವತಿ ಅಂದ್ರೆ ಪ್ರಕಾಶಮಾನವಾದ ಮತ್ತೆ ಹೊಳೆಯುವ ಅರ್ಥವನ್ನ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಭಾವಜ್ಞ. ಭಾವಜ್ಞ ಅನ್ನುವಂಥದ್ದು ಲಲಿತಾದೇವಿಯ ಹೆಸರು. ಭವಿತಾ. ಭವಿತಾ ಅಂದ್ರೆ ಭವಿಷ್ಯ, ಭವಿಷ್ಯತ್ತನ್ನ ತಿಳಿದಿರುವವರು. ನೆಕ್ಸ್ಟ್ ನೇಮ್ ಭಾನವಿ. ಭಾನವಿ ಅಂದ್ರೆ ಪವಿತ್ರ, ಪ್ರಕಾಶಿಸುವ ಅಂತ ಅರ್ಥ. ಭುವಿಕಾ. ಭುವಿಕಾ ಅಂದ್ರೆ ಸ್ವರ್ಗ. ನೆಕ್ಸ್ಟ್ ನೇಮ್ ಭವದ. ಭವದ ಅಂತ ಹೇಳಿದ್ರೆ ಜೀವ ನೀಡುವ. ನೆಕ್ಸ್ಟ್ ನೇಮ್ ಬಾನುನಿ. ಬಾನುನಿ ಅಂದ್ರೆ ಆಕರ್ಷಕ ಮಹಿಳೆ. ಬಿಂದ್ಯ. ಬಿಂದ್ಯ ಅಂದ್ರೆ ಜ್ಞಾನ. ಬಿನಿತಾ. ಬಿನಿತಾ ಅಂದ್ರೆ ಸಾಧಾರಣ ಅನ್ನುವಂತ ಅರ್ಥವನ್ನ ಕೊಡುತ್ತದೆ. ಬಿಯಾಂಕ. ಬಿಯಾಂಕ ಅಂದ್ರೆ ಬಿಳಿ ಬಣ್ಣ. ನೆಕ್ಸ್ಟ್ ನೇಮ್ ಭಾಮಿನಿ. ಭಾಮಿನಿ ಅಂತ ಹೇಳಿದ್ರೆ ಲಕ್ಷ್ಮೀ ದೇವಿಯ ಅನೇಕ ಹೆಸರುಗಳಲ್ಲಿ ಒಂದು. ಭಾನು. ಭಾನು ಅಂದ್ರೆ ಸುಂದರ ಮಹಿಳೆ. ನೆಕ್ಸ್ಟ್ ನೇಮ್ ಭಾವನಾ. ಭಾವನಾ ಅಂದ್ರೆ ಮುಖಭಾವ. ಬಬಿನಾ. ಬಬಿನಾ ಅಂದ್ರೆ ಮುಂದಿನ ಕತೆ ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ಬಹುಲ. ಬಹುಲ ಅಂದ್ರೆ ಒಂದು ನಕ್ಷತ್ರ. ಬಬಿತಾ. ಬಬಿತಾ ಅಂತ ಹೇಳಿದ್ರೆ ಪುಟ್ಟ, ಅಪರಿಚಿತ ಎನ್ನುವಂತ ಅರ್ಥ. ಬಾನನಿ. ಬಾನನಿ ಅಂದ್ರೆ ಅರಣ್ಯಗಳು. ಬಂಧುರ. ಬಂಧುರ ಅಂದ್ರೆ ಸುಂದರ. ನೆಕ್ಸ್ಟ್ ನೇಮ್ ಭವಣ್ಯ. ಭವಣ್ಯ ಅಂದ್ರೆ ಧ್ಯಾನ, ಮತ್ತೆ ಪಾರ್ವತಿ ದೇವಿ ಹೆಸರು ಕೂಡ ಹೌದು. ನೆಕ್ಸ್ಟ್ ನೇಮ್ ಭವಿತ. ಭವಿತ ಅಂದ್ರೆ ಶುದ್ಧ ಮತ್ತೆ ಪ್ರತಿಷ್ಠಿತ ಎನ್ನುವಂತ ಅರ್ಥ ಇದೆ. ನೆಕ್ಸ್ಟ್ ನೇಮ್ ಭಾಮ. ಭಾಮ ಅಂದ್ರೆ ಆಕರ್ಷಕ. ಭಾರ್ವಿ. ಭಾರ್ವಿ ಅಂದ್ರೆ ಪವಿತ್ರ ಸಸ್ಯ. ನೆಕ್ಸ್ಟ್ ನೇಮ್ ಭಕ್ತಿ. ಭಕ್ತಿ ಅಂದ್ರೆ ಭಕ್ತಿ ಅನ್ನುವಂತ ಅರ್ಥ. ಭಾರತಿ. ಭಾರತಿ ಅಂದ್ರೆ ವಾಗ್ಮಿ ಮತ್ತೆ ಭಾರತೀಯ ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ಭಾಸ್ಕರಿ ಅಂತ ಹೇಳಿದ್ರೆ ಸೂರ್ಯ. ನೆಕ್ಸ್ಟ್ ನೇಮ್ ಭವಾನಿ. ಭವಾನಿ ಅಂದ್ರೆ ದೇವಿ, ದುರ್ಗಾದೇವಿ. ನೆಕ್ಸ್ಟ್ ನೇಮ್ ಭವಾನ್ಯ. ಭವಾನ್ಯ ಅಂದ್ರೆ ದುರ್ಗಾದೇವಿ ಹೆಸರು, ಇನ್ನೊಂದು ಅರ್ಥ ಧ್ಯಾನ. ನೆಕ್ಸ್ಟ್ ನೇಮ್ ಭಾವನಾ. ಭಾವನಾ ಅಂತ ಹೇಳಿದ್ರೆ ವಾತ್ಸಲ್ಯ, ಕಲ್ಪನೆ, ಭಾವನೆ. ಭಗವತಿ ದುರ್ಗಾದೇವಿಯ ಹೆಸರು. ನೆಕ್ಸ್ಟ್ ನೇಮ್ ಭಾಗ್ಯಶ್ರೀ. ಭಾಗ್ಯಶ್ರೀ ಅಂದ್ರೆ ಅದೃಷ್ಟ ಮತ್ತೆ ಲಕ್ಷ್ಮೀ ದೇವಿಯ ಹೆಸರು ಕೂಡ ಹೌದು. ಭಾಮಿನಿ. ಭಾಮಿನಿ ಅಂದ್ರೆ ಮಹಿಳೆ ಅಂತ ಅರ್ಥ. ಭಾನುಪ್ರಿಯ ಅಂದ್ರೆ ಸೂರ್ಯನ ಪ್ರಿಯ. ಭಾನುಶ್ರೀ. ಭಾನುಶ್ರೀ ಅಂದ್ರೆ ಲಕ್ಷ್ಮೀ ದೇವಿ, ಇನ್ನೊಂದು ಅರ್ಥ ಕಿರಣ. ನೆಕ್ಸ್ಟ್ ನೇಮ್ ಭಾವಪ್ರೀತ. ಭಾವಪ್ರೀತ ಅಂದ್ರೆ ಎಲ್ಲರನ್ನ ಪ್ರೀತಿಸುವವರು. ನೆಕ್ಸ್ಟ್ ನೇಮ್ ಭವತಿ. ಭವತಿ ಅಂದ್ರೆ ಒಳ್ಳೆಯ ನಡತೆ ಮತ್ತೆ ಇನ್ನೊಂದು ಅರ್ಥ ಯೋಗ್ಯ. ಭಾವಿಜ್ಞ. ಭಾವಿಜ್ಞ ಅಂದ್ರೆ ದುರ್ಗಾದೇವಿಯ ಹೆಸರು. ಭರಣಿ. ಭರಣಿ ಅಂದ್ರೆ ಒಂದು ನಕ್ಷತ್ರದ ಹೆಸರು ಮತ್ತೆ ಇನ್ನೊಂದು ಅರ್ಥ ಹೊತ್ತಿರುವವರು. ಭಾವನಾ. ಭಾವನಾ ಅಂದ್ರೆ ಭಾವನೆ. ನೆಕ್ಸ್ಟ್ ನೇಮ್ ಭವಾನಿಕಾ. ಭವಾನಿಕಾ ಅಂದ್ರೆ ಕೋಟೆಯಲ್ಲಿ ವಾಸಿಸುವುದು ಅಂತ ಅರ್ಥ. ಭಾವಿಕಾ. ಭಾವಿಕಾ ಅಂದ್ರೆ ಒಳ್ಳೆಯ ಉದ್ದೇಶ.
ಭವ್ಯ, ಭವ್ಯ ಅಂದ್ರೆ ಭವ್ಯವಾದ. ನೆಕ್ಸ್ಟ್ ನೇಮ್ ಭಾವಿನಿ, ಭಾವಿನಿ ಅಂದ್ರೆ ಪಾರ್ವತಿ ದೇವಿಯ ಹೆಸರು. ಭೂಮಿ, ಭೂಮಿ ಅಂದ್ರೆ ಆಧಾರ, ಭೂಮಿ. ಭ್ರಮರಿ, ಭ್ರಮರಿ ಚಲನ ಶಕ್ತಿಯ ಒಂದು ರೂಪ. ನೆಕ್ಸ್ಟ್ ನೇಮ್ ಭೂಮಿಕಾ, ಭೂಮಿಕಾ ಅಂದ್ರೆ ಭೂಮಿ ಮತ್ತೆ ಆಧಾರ, ಪರಿಚಯ ಅನ್ನುವಂತ ಅರ್ಥ ಇದೆ. ಭುವನ, ಭುವನ ಅಂತ ಹೇಳಿದ್ರೆ ಭೂಮಿ. ಬಿಮಲ, ಬಿಮಲ ಅಂದ್ರೆ ಶುದ್ಧ ಅಂತ ಅರ್ಥ. ಬೀನ, ಬೀನ ಅಂದ್ರೆ ಮಧುರವಾದ. ನೆಕ್ಸ್ಟ್ ನೇಮ್ ಬಿಂದಿಯ, ಬಿಂದಿಯ ಒಂದು ಸಣ್ಣ ಚುಕ್ಕೆ ಅಂತ ಅರ್ಥ. ನೆಕ್ಸ್ಟ್ ನೇಮ್ ಬಿಪಾಶ, ಬಿಪಾಶ ಅಂದ್ರೆ ಒಂದು ನದಿ. ಬಿಂದು, ಬಿಂದು ಅಂದ್ರೆ ಒಂದು ಹನಿ. ನೆಕ್ಸ್ಟ್ ನೇಮ್ ಬೋಧಿ, ಬೋಧಿ ಅಂದ್ರೆ ಪರಿಪೂರ್ಣ ಜ್ಞಾನ ಅಂತ ಅರ್ಥ. ಬ್ರಾಹ್ಮಣಿ, ಬ್ರಾಹ್ಮಣಿ ಅಂದ್ರೆ ಸರಸ್ವತಿ ದೇವಿಯ ಹೆಸರು. ಬ್ರಾಹ್ಮಿ, ಬ್ರಾಹ್ಮಿ ಅಂದ್ರೆ ಒಂದು ರೀತಿಯ ಸಸ್ಯ ಅಂತ ಅರ್ಥ. ಬೃಹತಿ, ಬೃಹತಿ ಅಂದ್ರೆ ಶಕ್ತಿ, ಸ್ವರ್ಗ ಅಂತ ಹೆಸರು ಅರ್ಥ ಇದೆ. ಬೃಂದ, ಬೃಂದ ಅಂದ್ರೆ ತುಳಸಿ ಗಿಡ, ತುಳಸಿ ಕಟ್ಟೆ ಅಂತಾನೂ ಕೂಡ ಹೇಳ್ತಾರೆ. ಭಾವಿನಿ, ಭಾವಿನಿ ಅಂದ್ರೆ ಪಾರ್ವತಿ ದೇವಿಯ ಹೆಸರು. ಬಾನಿ, ಬಾನಿ ಅಂದ್ರೆ ಸರಸ್ವತಿ ದೇವಿ ಮತ್ತೆ ಭೂಮಿ ಅಂತ ಅರ್ಥ ಇದೆ. ಬಾಂಧವಿ, ಬಾಂಧವಿ ಅಂದ್ರೆ ಪಾರ್ವತಿ ದೇವಿಯ ಹೆಸರು. ನೆಕ್ಸ್ಟ್ ನೇಮ್ ಭಾರ್ಗವಿ, ಭಾರ್ಗವಿ ಕೂಡ ಪಾರ್ವತಿ ದೇವಿಯ ಹೆಸರು. ಭವನ್ಯ, ಭವನ್ಯ ಅಂದ್ರೆ ದುರ್ಗಾದೇವಿ ಹೆಸರು ಮತ್ತೆ ಇನ್ನೊಂದರ್ಥ ಧ್ಯಾನ. ನೆಕ್ಸ್ಟ್ ನೇಮ್ ಭಾಗ್ಯ, ಭಾಗ್ಯ ಅಂದ್ರೆ ವಿಧಿ ಮತ್ತೆ ಇನ್ನೊಂದರ್ಥ ಸಂತೋಷ. ಭನವಿ, ಭನವಿ ಅಂತ ಹೇಳಿದ್ರೆ ತೇಜಸ್ವಿ, ಪವಿತ್ರ ಎನ್ನುವಂತ ಅರ್ಥ ಇದೆ. ಭಾನುಪ್ರಿಯ, ಭಾನುಪ್ರಿಯ ಅಂದ್ರೆ ಪ್ರಿಯ ಸೂರ್ಯರು. ನೆಕ್ಸ್ಟ್ ನೇಮ್ ಭಾಶ್ವಿನಿ, ಭಾಶ್ವಿನಿ ಅಂದ್ರೆ ಅರ್ಥಪೂರ್ಣ ಅನ್ನುವಂತ ಅರ್ಥ ಇದೆ. ಭವ್ಯಶ್ರೀ, ಭವ್ಯಶ್ರೀ ಅಂತ ಹೇಳಿದ್ರೆ ಸಂಪತ್ತು, ಇನ್ನೊಂದರ್ಥ ಭವ್ಯ. ಭ್ರಾಮರಿ, ಭ್ರಾಮರಿ ದುರ್ಗಾದೇವಿಯ ಹೆಸರು. ನೆಕ್ಸ್ಟ್ ನೇಮ್ ಭವನ, ಭವನ ಅಂತ ಹೇಳಿದ್ರೆ ಅರಮನೆ, ಜಗತ್ತು ಅನ್ನುವಂತ ಅರ್ಥ ಇದೆ. ವಿಭೂತಿ, ವಿಭೂತಿ ಅಂತ ಹೇಳಿದ್ರೆ ಲಕ್ಷ್ಮೀ ದೇವಿಯ ಹೆಸರು. ನೆಕ್ಸ್ಟ್ ನೇಮ್ ಭಕ್ತಿಪ್ರಿಯ, ಭಕ್ತಿಪ್ರಿಯ ಅಂತ ಹೇಳಿದ್ರೆ ದುರ್ಗಾದೇವಿಯ ಹೆಸರು. ನೆಕ್ಸ್ಟ್ ಭಜನ, ಭಜನ ಅಂದ್ರೆ ಆರಾಧನೆ ಅನ್ನುವಂತ ಅರ್ಥ ಇದೆ. ನೆಕ್ಸ್ಟ್ ನೇಮ್ ಬೃಂದ, ಬೃಂದ ಅಂದ್ರೆ ತುಳಸಿ ಕಟ್ಟೆ ಮತ್ತೆ ರಾಜಕುಮಾರಿ ಅಂತ ಕೂಡ ಅರ್ಥ ಇದೆ. ನಿಮಗೆ ಇಷ್ಟವಾದ ಹೆಸರುಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.